वेलकम टू स्टडी जी के बाय सोशल क्रिएशंस। ताने वो न्यूज ऐन निन्े नम शिक्षण सचिव वो फोन कार्यक्रम हलवर विषय शिक्षक नेमका बे आगेबू अथवा नेमका नड़ीतु सी टी वो एक्साम बे वो ऐन तुपड़ी नियमबू अदर बे संपूर्ण विवरण इवती न्यूज पेपर बंद है इोड़ ऐन ओद्ती नेमकाति के वर्ष के मूर बारी परीक्षे बीई ओदिदवरन्नु परिगणिसलु यत्न हलो मिनिस्टर्नल्लि शिक्षण सचिवरु नोडि राज्य सरकारी शालेगळिगे शीघ्र 5000 शिक्षकर नेमकाति नडेसलागुवुदु ईगागले इदर बग्गे ಒಂದು ತಿಂಗಳಿಂದ ನ್ಯೂಸ್ ಬರ್ತಾ ಇದೆ ಗ್ಯಾರಂಟಿ ಇದು ಆಗೋದು ಫಿಕ್ಸು ನೀವು ಎಲ್ಲದಕ್ಕೂ ರೆಡಿಯಾಗಿ ನೆಕ್ಸ್ಟ್ ಏನಪ್ಪ ಅಂದರೆ ಶಿಕ್ಷಕರ ನೇಮಕಾತಿಗೆ ಇನ್ಮುಂದೆ ವರ್ಷಕ್ಕೆ 2 ಬಾರಿ ಅಥವಾ ಅಗತ್ಯವಿದ್ದರೆ ಅದಕ್ಕೂ ಹೆಚ್ಚು ಬಾರಿ ಸಾಮಾನ್ಯ ಪ್ರವೇಶ ಪರೀಕ್ಷೆ ನಡೆಸುವುದಾಗಿ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವ ಬಿ ಸಿ ನಾಗೇಶ್ ಅವರು ತಿಳಿಸಿದ್ದಾರೆ ಅಂದರೆ ಟಿ ಕೂಡ 2 ಬಾರಿ ನಡೆಸ್ತಾರೆ ಅದೇ ರೀತಿ ಒಂದು ಈಗ 5000 ಶಿಕ್ಷಕರ ನೇಮಕಾತಿಯನ್ನು ಕರೆದ್ರೆ ಅಕಸ್ಮಾತ್ ಏನಾದರೂ ಫುಲ್ಫಿಲ್ ಆಗದೇ ಇದ್ದರೆ 5000 ಕೂಡ ಮತ್ತೊಮ್ಮೆ ಸಿ ಇ ಟಿಯನ್ನು ಕರೆದು ಆ ಒಂದು ಉಳಿದಂತಹ ಒಂದು ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವ ಒಂದು ವಿಚಾರವನ್ನು ಇಲ್ಲಿ ಅವರು ತಿಳಿಸಿದ್ದಾರೆ ಅದೇ ರೀತಿ ಮುಂದೆ ನೋಡಿ ನೇಮಕಾತಿ ಪ್ರಕ್ರಿಯೆ ವೇಳೆಗೆ ಇಂಜಿನಿಯರಿಂಗ್ ಸಾರಿ ಇನ್ಮುಂದೆ ಈ ವರ್ಷಕ್ಕೆ 2 ಬಾರಿ ಆಯಿತು ನೇಮಕಾತಿ ಪ್ರಕ್ರಿಯೆ ವೇಳೆಗೆ ಇಂಜಿನಿಯರಿಂಗ್ ಸೇರಿ ಬೇರೆ ಬೇರೆ ವಿಷಯಗಳಲ್ಲಿ ಪದವಿ ಸ್ನಾತಕೋತ್ತರ ಪದವಿ ಪಡೆದವರು ಡಿ ಇ ಡಿ ಬಿ ಎಡ್ ವ್ಯಾಸಂಗ ಮಾಡಿದ್ದರೆ ಅರ್ಜಿ ಸಲ್ಲಿಸಲು ಅರ್ಹತಾವಾಗುವಂತೆ ವೃಂದ ಮತ್ತು ನೇಮಕ ನಿಯಮಾವಳಿಗೆ ತಿದ್ದುಪಡಿ ತರುವ ಪ್ರಯತ್ನವನ್ನು ನಡೆಸಲಾಗುವುದು ಎಂದು ಸಚಿವರು ಹೇಳಿದ್ದಾರೆ ಈಗ ಅರ್ಹತಾ ನಿಯಮದ ಬಗ್ಗೆ ಅದೇ ಒಂದು ತೊಂದರೆ ಆಗಿಬಿಡ್ತು ಒಂದು ಸಬ್ಜೆಕ್ಟನ್ನು ಕ್ಲಾಶ್ ಬಂದಿರೋದು ಈಗ ಡಿಗ್ರಿಯಲ್ಲಿ ಈ ಒಂದು ಎಕನಾಮಿಕ್ಸು ಜಿಯೋಗ್ರಫಿ ಆಮೇಲೆ ಪೊಲಿಟಿಕಲ್ ಸೈನ್ಸ್ ಹಿಸ್ಟ್ರಿ 4ರಲ್ಲಿ ಒಂದು ಸಬ್ಜೆಕ್ಟ್ ಇರಲೇಬೇಕಂತ ಏನು ರೂಲ್ಸ್ ಇತ್ತು ಅದರ ಬಗ್ಗೆ ಅದನ್ನು ತಿದ್ದುಪಡಿ ಮಾಡಲೇಬೇಕು ಅಂತೇಳಿ ವಿದ್ಯಾರ್ಥಿಗಳು ಶಿಕ್ಷಕ ಒಂದು ಅಭ್ಯರ್ಥಿಗಳು ಈ ಫೋನಿನ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ ಸೊ ಅದೇ ರೀತಿ ಅವರು ಒಪ್ಪಿಕೊಂಡಿದ್ದಾರೆ ಒಂದು ತಿದ್ದುಪಡಿಯನ್ನು ತಂದು ಆ ಸಬ್ಜೆಕ್ಟ್ಗಳಿಗೆ ಮಾತ್ರ ಒಂದು ಶಿಕ್ಷಕ ಫಾರ್ ಎಕ್ಸಾಂಪಲ್ ಇಂಗ್ಲೀಷ್ ಇದ್ದರೆ ಇಂಗ್ಲೀಷ್ ಕಲಿತಿದ್ರೆ ಸಾಕು ಮತ್ತು ಬೇರೆ ಒಂದು ಅಟ್ಯಾಚ್ಮೆಂಟ್ ವಿಷಯಗಳು ಬೇಡ ಅನ್ನೋ ಒಂದು ಮಾತನ್ನು ಕೂಡ ಅವರು ಫೋನಿನ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ ನೆಕ್ಸ್ಟ್ ನೋಡಿ ಅದೇ ರೀತಿ ಇವರು ಸ್ನಾತಕೋತ್ತರ ಪದವಿಯಾದಂಥ ಇಂಜಿನಿಯರಿಂಗ್ ಕೂಡ ಕಲಿತಂತಹ ಒಂದು ಶಿಕ್ಷಕ ಆಕಾಂಕ್ಷಿಗಳಿಗೆ ಕೂಡ ಒಂದು ಒಳ್ಳೆಯ ಒಂದು ತಿದ್ದುಪಡಿ ತಂದು ಅವರಿಗೆ ಕೂಡ ಒಂದು ಫಾರ್ಮ್ ಹಾಕಿ ಶಿಕ್ಷಕರಾಗುವಂಥ ಒಂದು ಆಸೆಯನ್ನು ಅವರು ತುಂಬಿದ್ದಾರೆ ಶನಿವಾರ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಸುದ್ದಿ ವಾಹಿನಿ ಹಲೋ ಮಿನಿಸ್ಟರ್ ಬೇರೆ ಬೇರೆ ಜಿಲ್ಲೆ ಕರೆ ಮಾಡಿದ ಶಿಕ್ಷಕ ಸಮಸ್ಯೆಗಳ ಪರಿಹಾರಕ್ಕೆ ಸ್ಪಷ್ಟ ಭರವಸೆ ನೀಡಿ ಮಾತನಾಡಿದ ಅವರು ಸರ್ಕಾರಿ ಶಾಲೆ 40,000 ಶಿಕ್ಷಕರ ಕೊರತೆ ಇರುವುದು ನಿಜ ಆದರೆ 5,000 ಶಿಕ್ಷಕರ ಹುದ್ದೆ ಭರ್ತಿಗೆ ಸದ್ಯ ಹಣಕಾಸು ಇಲಾಖೆ ಒಪ್ಪಿಗೆ ನೀಡಿದೆ ಅಷ್ಟು ಶಿಕ್ಷಕರ ಹುದ್ದೆ ಭರ್ತಿಗೆ ಶೀಘ್ರ ಸಿ ಇ ಟಿ ಮೂಲಕ ನೇಮಕಾತಿ ಪ್ರಕ್ರಿಯೆ ನಡೆಸಲಾಗುವುದು ಅಂತ ಕೊಟ್ಟಿದ್ದಾರೆ ಈಗ ಶೀಘ್ರವಾಗಿ ಅಂತಂದರೆ 2-3 ತಿಂಗಳಲ್ಲಿ ಅಥವಾ ಒಂದು 2 ತಿಂಗಳು ಆದ ನಂತರ ಇದರ ಬಗ್ಗೆ ನೋಟಿಫಿಕೇಶನ್ ಬರುತ್ತೆ ಸೊ 3-4 ಅಂದರೆ ನೆಕ್ಸ್ಟ್ ಇಯರ್ ಇದು ಸ್ಟಾರ್ಟ್ ಆಗುತ್ತೆ ಒಂದು ಅಪ್ಲಿಕೇಶನ್ ಹಾಕೋದು ಸೊ ಅದಕ್ಕೆ ರೆಡಿಯಾಗಿರಿ ಸಿ ಟಿ ಟಿ ಕೂಡ ನೀವು ಹಾಕಿ ಅದಕ್ಕೆ ರೆಡಿಯಾಗಿರಿ ಅಂತ ಹೇಳ್ತಾ ಈಗ ನೋಡಿ ನೆಕ್ಸ್ಟ್ ಏನು 40,000 ಶಿಕ್ಷಕರು ಕೊರತೆ ಇರದೆ 5,000 ಮಾಡ್ತೀನಿ ಅಂದರೆ ಸೊ ಅಕಸ್ಮಾತ್ ಏನಾದರೂ ಅವಶ್ಯಕತೆ ಬಿದ್ದರೆ ಇದು ಮುಂದೆ 40,000 5,000 ಹುದ್ದೆ ಇನ್ನೂ 35,000 ಹುದ್ದೆಗಳಿಗೆ ನೆಕ್ಸ್ಟ್ ಇಯರ್ ಭರ್ತಿ ಮಾಡುವ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ ಅದೇ ರೀತಿ ನೋಡಿ ಸರ್ಕಾರ ಅನುಮತಿ ನೀಡಿದ ಎಲ್ಲ ಹುದ್ದೆಗಳು ಭರ್ತಿ ಒಂದೇ ಸಿ ಇ ಟಿಲಿ ಸಾಧ್ಯವಾಗಿದ್ದರೆ ವರ್ಷಕ್ಕೆ 2 ಸಿ ಇ ಟಿ ಅಥವಾ ಅದಕ್ಕೂ ಹೆಚ್ಚು ಬಾರಿ ಸಿ ಇ ಟಿ ನಡೆಸಲು ಚಿಂತನೆ ನಡೆಸಲಾಗುವುದು ಅಂತಂದರೆ ಈಗ 5,000 ಹೇಳಿದ್ದೀನಿ ನಾನು ಆಲ್ರೆಡಿ ಅದೇ ಒಂದು ಈಗ 5,000 ಒಮ್ಮೆ ಭರ್ತಿ ಆಗದೇ ಇದ್ದರೆ ಅದೇ ವರ್ಷ ಮತ್ತೊಮ್ಮೆ ಸಿ ಇ ಟಿಯನ್ನು ಕರೆದು ಆ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲಾಗುವುದು ಅಂತ ತಿಳಿಸಿದ್ದಾರೆ ನೆಕ್ಸ್ಟ್ ನೋಡಿ ಈಗಿರುವ ನಿಯಮಗಳಂತೆ ಯಾವುದೇ ವಿಷಯದ ಶಿಕ್ಷಕ ಹುದ್ದೆಗೆ ಆಯಾ ವಿಷಯದ ಐಚ್ಛಿಕ ವಿಷಯವಾಗಿ ಓದಿದವರು ಮಾತ್ರ ಅರ್ಹರಾಗುತ್ತಾರೆ ಇದರಿಂದ ಪದವಿ ಸ್ನಾತಕೋತ್ತರ ಪದವಿ ಬೇರೆ ಬೇರೆ ವಿಷಯ ಓದಿದವರು ಡಿ ಇ ಡಿ ಬಿ ಎಡ್ ವ್ಯಾಸಂಗ ಮಾಡಿದರೂ ಶಿಕ್ಷಕ ಹುದ್ದೆಗೆ ಅರ್ಹರಾಗುತ್ತಿಲ್ಲ ಇದನ್ನು ಸರಿಪಡಿಸಲು ವೃಂದ ಮತ್ತು ನೇಮಕಾತಿ ಬದಲಾವಣೆ ತರಲಾಗುತ್ತಿದೆ ಎಂದು ಅವರು ಹೇಳಿದ್ದರು ನಾನು ತಿಳಿಸಿದಂತೆ ಏನು ಸಬ್ಜೆಕ್ಟ್ಗಳು ಕ್ಲಾಶ್ ಆಗಿರ್ಬೋದು ಅಥವಾ ಒಂದು ಡಿಗ್ರಿಯಲ್ಲಿ ಅಷ್ಟು ಪರ್ಸೆಂಟೇಜ್ ಆಗಿರಲೇಬೇಕು ಅನ್ನೋ ರೂಲ್ಸ್ಗಳಾಗಿರ್ಬೋದು ಅದನ್ನು ತಿದ್ದುಪಡಿ ಆಗಿರ್ಬೋದು ಮತ್ತು ಸಬ್ಜೆಕ್ಟ್ಗಳು ಏನು ಕ್ಲಾಶಸ್ ಇದೆ ಆ ಕ್ಲಾಶಸ್ಗಳನ್ನು ಬಗೆಹರಿಸ್ತೀನಿ ತಿದ್ದುಪಡಿ ತರ್ತೀನಿ ಅಂತೇಳಿ ಅವರು ಇಲ್ಲಿ ತಿಳಿಸಿದ್ದಾರೆ ಕೊನೆಯ ಲೈನಲ್ಲಿ ನೋಡ್ಬೋದು ಸೊ ಇದೆಲ್ಲವನ್ನು ಹೇಳ್ತಾ ಒಂದು ಶಿಕ್ಷಕ ಆಕಾಂಕ್ಷೆಗೆ ಒಂದು ಒಳ್ಳೆಯ ಅಪರ್ಚುನಿಟಿ ಇದೆ ಗ್ಯಾರಂಟಿ ಇದು ತಿದ್ದುಪಡಿ ಮಾಡೇ ಮಾಡ್ತಾರವರು ಅಂತ ಹೇಳ್ತಾ ಸೊ ನಿಮಗೆ ಆಲ್ ದ ಬೆಸ್ಟ್ ಹೇಳ್ತಾ ಗಾಡ್ ಬ್ಲೆಸ್ ಯು ಆಲ್ ದ ಬೆಸ್ಟ್ ಹ್ಯಾವ್ ಅ ನೈಸ್ ಡೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಗಾಡ್ ಬ್ಲೆಸ್ ಯು ಆಲ್